ಲ್ಯಾವಿಷ್ ಆಗಿರುವಂಥ ಒಂದು ಮ ಜ ಲೊಕೇಶನ್ಗಳಲ್ಲಿ ಮಾಡ್ತಾಯಿದ್ದೆ ಸೊ ಏನಾದರೂ ಅದೇ ಮಾಡಿದ್ರೆ ಸೇಮ್ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಸೊ ಸೊ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ರೆಟ್ರೋ ಸ್ಟೈಲ್ ಮಾಡಿದೆ ಸ್ಟೈಲ್ಗೆ ಮ್ಯೂಸಿಕಲ್ಲಿ ಕೂಡ ನಾನು ಹಳೆ ಕಾಲದ ಇನ್ಸ್ಟ್ರೂಮೆಂಟ್ಸ್ ಕಾಂಗೋಸ್ ಆ್ಯಂಡ್ ಬಾಂಗೋಸ್ ಅಂತ ಹೇಳ್ತಾರೆ ಸೊ ರಿದಮ್ ಇನ್ಸ್ಟ್ರೂಮೆಂಟ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿ ಹೊಸ ಥರ ಮ್ಯೂಸಿಕ್ಕಿಗೆ ಹಳೆ ಥರ ಒಂದು ಟಚ್ ಕೊಟ್ಬಿಟ್ಟು ಮಾಡಿರುವಂಥ ಒಂದು ಹಾಡು ಇಂಡಿಯಾ ಟಾಪ್ ಟು ಟ್ರೆಂಡಿಂಗಲ್ಲಿ ಬಂದಿದೆ ಸೊ ಅದಕ್ಕೆ ತುಂಬ ಖುಷಿ ಆಗ್ತಾ ಇದೆ ಆ್ಯಂಡ್ ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ ನಾನು ಅಂದ್ಕೊಂಡಿಲ್ಲ ಇಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ ಸೊ ಇದು ನಾನು ಟಕೀಲ ಸಾಂಗ್ ಬರ್ದ ಬರ್ದ ಡೇಸಲ್ಲೇ ಬರೆದಿದ್ದಿದ್ದು ಟೂ ತೌಸಂಡ್ ಸೆವೆಂಟೀನಲ್ಲಿ ಹಾಡು ಬರೆದು ಇಟ್ಕೊಂಡಿತ್ತು ಸೊ ಅದು ಇವಾಗ ರಿಲೀಸ್ ಆಗಿದೆ ಅದು ಹಿಂಗೆ ಆಗಿ ಫೈನಲಿ ರಿಲೀಸ್ ಆಗಿದೆ ಇವಾಗ ಸೊ ಈ ಸಾಂಗ್ ಏನಕ್ಕೆ ಹಿಂಗೆ ಲಿರಿಕ್ಸನ್ನು ನೀವು ನೋಡಿದ್ರೆ ಅದು ತುಂಬ ಒಂಥರ ಈ ಹುಡುಗರು ಹುಡುಗರು ಕೂತ್ಕೊಂಡು ಪಾರ್ಟಿ ಮಾಡ್ತಾರೆ ಈಗ ನೆಲದ ಮೇಲೆ ಕೂತ್ಕೊಂಡು ಚಾಪೆ ಹಾಕ್ಕೊಂಡು ನ್ಯೂಸ್ ಪೇಪರ್ ಹಾಕ್ಕೊಂಡು ಚಿಪ್ಸ್ ಇಟ್ಕೊಂಡು ಪಾರ್ಟಿ ಮಾಡ್ತಾರೆ ನಿಮಗೆ ಗೊತ್ತಿರುತ್ತೆ ಸೊ ಆ ಥರ ಪಾರ್ಟಿ ಮಾಡುವಂಥ ಹುಡುಗರನ್ನ ತಲೆಯಲ್ಲಿಕೊಂಡು ಮಾಡಿದಂಥ ಹಾಡು ಸೊ ಅದರದೇ ಲೈನ್ ಬರುತ್ತಲ್ಲ ನನ್ನ ಗಾಡಿ ಎಲ್ಲೋಲೋ ನನ್ನ ಗಾಡಿ ಬೀಗ ಎಲ್ಲೋಲೋ ನನ್ನ ಚಪ್ಪಲಿ ಎಲ್ಲೋಲೋ ಯಾರಾದರೂ ಬಂದ್ರೋಲೋ ಅಂತ ಇದು ಏನಂದರೆ ಯೂಶ್ವಲಿ ಆಗಿ ನಾವು ಹುಡುಗರೆಲ್ಲ ಪಾರ್ಟಿ ಮಾಡ್ಬೇಕಾದ್ರೆ ಇದು ಕಾಮನ್ನು ನಿಮ್ಗೆ ಗೊತ್ತಿರೋದಿಲ್ಲ ಪಾಪ ನೀವು ಮನೇಲಿರ್ತೀರ ಸೊ ನಾವು ಬಾಯ್ಸ್ ಬಾಯ್ಸ್ ಎಲ್ಲ ಪಾರ್ಟಿ ಮಾಡಬೇಕಾದ್ರೆ ಇದೆಲ್ಲ ನಮಗೆ ಕಾಮನ್ ಸೀನ್ಗಳು ಗಾಡಿ ಬೀಗ ಬೆಳೆಸ್ಕೊಂಬಿಟ್ಟಿರ್ತಾನೆ ಗಾಡಿ ಎಲ್ಲೋ ನಿಲ್ಲಿಸ್ಬಿಟ್ಟು ಎಲ್ಲೋ ಹುಡುಕ್ತಾ ಇರ್ತಾರೆ ಗಾಡಿಗಳನ್ನ ಆಮೇಲೆ ಚಪ್ಲಿ ಎಲ್ಲ ಒಂದು ಚ ಒಂದೇ ಒಂದು ಚಪ್ಲಿ ಇರುತ್ತೆ ಇನ್ನೊಂದು ಚಪ್ಪಲಿ ಕಾಣಿಸ್ತಾ ಇರೋದಿಲ್ಲ ಒಂದು ಚಪ್ಲಿ ಹಿಡ್ಕೊಂಡು ಓಡಾಡ್ತಿರ್ತಾರೆ ಇನ್ನೊಂದು ಚಪ್ಲಿ ಎಲ್ಲ ಅಂತ ಹುಡ್ಕೊಂಡು ಸೊ ಇದನ್ನೆಲ್ಲ ನೋಡಿ ಅದನ್ನೇ ಲಿರಿಕ್ಸ್ ಹಾಕಿ ಲಿರಿಕ್ಸ್ ಆಗಿ ಹಾಕಿದ್ದೀನಿ ಅಷ್ಟೇ ಸೊ ಹಿಂಗೆ ಹುಟ್ಟಿದ್ದು ಸಾಂಗ್ ಅದು ಸೊ ಫೈನಲಿ ಇವಾಗ ಒಂದು ರೆಟ್ರೋ ಸಾಂಗ್ ಆಗಿ ಹೊರಗಡೆ ಬಂದಿದೆ ಕಮಿಂಗ್ ಡೇಸಲ್ಲಿ ನಾನು ನೆಕ್ಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಸಾಂಗ್ಗಳನ್ನ ಕಂಪೋಸ್ ಇಟ್ಕೊಂಡಿದ್ದೀನಿ ಇಷ್ಟು ದಿನ ನೀವು ಕೇಳದೆ ಇರೋವಂಥ ಒಂದು ಚಂದನ್ ಶೆಟ್ಟಿನ ಕೇಳ್ಬೋದು ಸೊ ಒಂದಷ್ಟು ಮೆಲಡಿ ಸಾಂಗ್ಸ್ಗಳು ಬರುತ್ತೆ ಕೆಲವೊಂದು ಹೊಸ ರೀತಿಯ ಡ್ಯಾನ್ಸ್ ನಂಬರ್ಸ್ ಬರುತ್ತೆ ಏನೋ ಡಿಫ್ರೆಂಟ್ ಎಕ್ಸ್ಪಿರಿಮೆಂಟಲ್ ಲಿರಿಕ್ಸ್ ಬರುತ್ತೆ ಚೆನ್ನಾಗಿರೋದು ಒಟ್ಟಿನಲ್ಲಿ ಬೇರೆ ಥರ ಏನೋ ಇರುತ್ತೆ